ಇತ್ತೀಚೆಗೆ ತಾನೇ ಗುಂಡ್ಲುಪೇಟೆಯ ಅಣ್ಣೂರು ಕೆರೆ ಸರ್ಕಾರಿ ಶಾಲೆಯ ಅವ್ಯವಸ್ಥೆ ಕುರಿತು ನಿಮ್ಮ ಅಮೋಕ್ ಟಿವಿ ಸುದ್ದಿ ಬಿತ್ತರಿಸಿತು. ಸುದ್ದಿಯ ಬೆನ್ನಲ್ಲೇ ಎಚ್ಚೆತ್ತ ಪಿಡಿಒ ಶಿಲ್ಪಾ ಇದೀಗ ಸ್ಥಳಕ್ಕೆ ಭೇಟಿಯನ್ನ ನೀಡಿ ಕಾರ್ಯವನ್ನ ಅಂದ್ರೆ ಸ್ವಚ್ಛತೆ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಇದು ನಿಮ್ಮ ಅಮೋಕ್ ಟಿವಿಯ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ ತೋರಿಸ್ತೀವಿ. ಬ್ರೇಕಿಂಗ್ ಲಭ್ಯವಾಗ್ತಿದೆ ನೋಡಿ. ಪಿಡಿಒ ಶಿಲ್ಪಾ ಅವರು ಕೂಡ ಎಚ್ಚೆತ್ತುಕೊಂಡು ಶಾಲೆಯ ಮುಂಭಾಗ ಈಗ ಸ್ವಚ್ಛತೆ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಒಂದೇ ದಿನದಲ್ಲಿ ಗ್ರಾಮ ಪಂಚಾಯಿತಿ ಮತ್ತು ಶಾಲಾ ಮುಂಭಾಗ ಸ್ವಚ್ಛತೆ ಕಾರ್ಯ ನಡೆಯತಾ ಇದೆ. ಗಿಡಗಂಟೆಗಳ ತೆರವು ಮಾಡ್ತಾ ಇದ್ದಾರೆ, ಹಾಗೆ ಶೀಘ್ರದಲ್ಲೇ ಚರಂಡಿ ಸ್ವಚ್ಛತಾ ಕಾರ್ಯ ಕೂಡ ನಡೆಸ್ತಾ ಇದ್ದಾರೆ. ಪಿಡಿಒ ಇಲಾಖೆಗೆ ಪತ್ರ ಬರೆಯುವ ಭರವಸೆಯನ್ನ ಕೂಡ ಕೊಟ್ಟಿದ್ದಾರೆ. ಇದು ಸತತವಾಗಿ 15 ವರ್ಷಗಳಿಂದ ಈ ರೀತಿಯಾಗಿ ಅವ್ಯವಸ್ಥೆಯಿಂದ ಕೂಡಿತ್ತು ಶಾಲೆ. ಗ್ರಾಮಸ್ಥರು ಎಲ್ಲ ಅಧಿಕಾರಿಗಳಿಗೆ ಮನವಿಯನ್ನ ಮಾಡಿದರೂ ಕೂಡ ಇದಕ್ಕೆ ಫಲವೇ ಸಿಕ್ಕಿರಲಿಲ್ಲ, ಮುಕ್ತಿಯೇ ಆಗಿರಲಿಲ್ಲ. ಇದೀಗ ನಿಮ್ಮ ಅಮೋಕ್ ಟಿವಿ ವರದಿಯ ಬೆನ್ನಲ್ಲೆ ಇದು ಇಂಪ್ಯಾಕ್ಟ್ ಸ್ಟೋರಿ ಅಂತಾನೇ ಹೇಳಬಹುದು. ಈಗ ಎಚ್ಚೆತ್ತುಕೊಂಡಿದ್ದಾರೆ ಇಲ್ಲಿ ಪಿಡಿಒ ಶಿಲ್ಪಾ. ಇದು ನಿಮ್ಮ ಅಮೋಕ್ ಟಿವಿಯ ಫಲಶ್ರುತಿ. ಅಣ್ಣೂರುಕೆರೆ ಗ್ರಾಮದಲ್ಲಿ ಅಶುಚಿತ್ವ ಭಾರತ ಎಂಬ ಶೀರ್ಷಿಕೆಯಡಿ ನಿಮ್ಮ ಅಮೋಕ್ ಟಿವಿ ವರದಿ ಬಿತ್ತರಿಸಿತು. ಸ್ವಚ್ಛ ಸಾಮಾಜಿಕ ಬದ್ಧತೆ ಸುದ್ದಿ ಪ್ರಸಾರಕ್ಕೆ ಪಿಡಿಒ ಶಿಲ್ಪಾ ಅವರು ಕೂಡ ಈಗ ಎಚ್ಚೆತ್ತುಕೊಂಡು ಆ ಸ್ಥಳಕ್ಕೆ ಭೇಟಿಯನ್ನ ನೀಡಿ ಸ್ವಚ್ಛತೆ ಕಾರ್ಯಕ್ಕೆ ಈಗ ಮುಂದಾಗಿದ್ದಾರೆ. ಬೆಳಗ್ಗೆಯಿಂದಲೇ ನಡೀತಾ ಇದೆ ಸ್ವಚ್ಛತೆ ಕಾರ್ಯದಲ್ಲಿ, ಫುಲ್ ಕ್ಲೀನಿಂಗ್ ನಡೀತಾ ಇದೆ ಅಲ್ಲಿ. ಅಮೋಕ್ ಟಿವಿಗೆ ಧನ್ಯವಾದವನ್ನ ತಿಳಿಸಿದ್ದಾರೆ ಅಲ್ಲಿರುವ ಗ್ರಾಮಸ್ಥರು. ಸತತವಾಗಿ 15 ವರ್ಷಗಳಿಂದ ಹೀಗೆ ಅವ್ಯವಸ್ಥೆಯಿಂದ ಕೂಡಿತ್ತು. ಮಕ್ಕಳು ಅಲ್ಲೇ ಕುಳಿತು ಪಾಠವನ್ನ ಕೇಳ್ತಾ ಇದ್ರು, ಶಿಕ್ಷಕರು ಕೂಡ ಅದೇ ಜಾಗದಲ್ಲಿ ಪಾಠ ಹೇಳ್ತಾ ಇದ್ರು, ಅಧಿಕಾರಿಗಳು ಕೂಡ ಬರ್ತಾ ಇಲ್ಲ, ಸುಮ್ಮನೆ ಬರ್ತಾ ಇದ್ರು, ಹೋಗ್ತಾ ಇದ್ರು. ಈ ಒಂದು ನಿಟ್ಟಿನಲ್ಲಿ ನಿಮ್ಮ ಅಮೋಕ್ ಟಿವಿ ವರದಿ ಪ್ರಸಾರ ಮಾಡಿತು. ವರದಿಯ ಬೆನ್ನಲ್ಲೇ ಈಗ ಬೆಳಗ್ಗೆಯಿಂದಲೇ ಸ್ವಚ್ಛತೆ ಕಾರ್ಯ ನಡೆದಿದೆ ಅಲ್ಲಿ. ಅಮೋಕ್ ಟಿವಿಗೆ ಧನ್ಯವಾದಗಳು ಕೂಡ ತಿಳಿಸಿದ್ದಾರೆ ಅಲ್ಲಿರುವ ಗ್ರಾಮಸ್ಥರು. ಈಗ ನೀವು ನೋಡ್ತಾ ಇದ್ರೆ ಸ್ವಚ್ಛತೆ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಪಿಡಿಒ ಶಿಲ್ಪಾ ಅವರು ಕೂಡ ಸ್ಥಳಕ್ಕೆ ಭೇಟಿಯನ್ನ ನೀಡಿದ್ದಾರೆ. ಮುಂದೆ ಏನೆಲ್ಲ ಕ್ರಮವನ್ನ ತೆಗೆದುಕೊಳ್ಬೇಕು, ಈ ಒಂದು ಅವ್ಯವಸ್ಥೆ ಇರುವಂತಹ ಶಾಲೆಗೆ ಮಕ್ಕಳಿಗೆ ಅನುಕೂಲ ಆಗುವ ಒಂದು ದೃಷ್ಟಿಯಿಂದ ಈಗ ಅಲ್ಲಿ ಸ್ವಚ್ಛತೆ ಕಾರ್ಯಕ್ಕೆ ಮುಂದಾಗಿದ್ದಾರೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಈಗ ಈಗ ನಾವು ಮೊನ್ನೆಯಷ್ಟೇ ಈ ಕುರಿತಾಗಿ ಸುದ್ದಿಯನ್ನ ಬಿತ್ತರಿಸಿದ್ವಿ. 15 ವರ್ಷಗಳಿಂದ ಸತತವಾಗಿ ಈ ಶಾಲೆ ಅವ್ಯವಸ್ಥೆಯಿಂದ ಕೂಡಿತ್ತು. ಈ ಒಂದು ಹಿನ್ನೆಲೆಯಲ್ಲಿ ನಿಮ್ಮ ಅಮೋಕ್ ಟಿವಿ ಸುದ್ದಿ ಬಿತ್ತರಿಸಿತ್ತು. ಸುದ್ದಿಯ ಬೆನ್ನಲ್ಲೇ ಎಚ್ಚೆತ್ತುಕೊಂಡಿದ್ದಾರೆ ಅಲ್ಲಿ ಪಿಡಿಒ ಶಿಲ್ಪಾ ಅವರು. ಈಗ ಬರೀ ಆ ಶಾಲೆಯ ಅವ್ಯವಸ್ಥೆ ಅಂತ ಅಲ್ಲ, ಆ ಗ್ರಾಮವೇ ಒಂದು ಸರಿಯಾಗಿ ಸ್ವಚ್ಛತೆಯಾಗಿ ಇಲ್ಲ ಅಂತ ಈಗಾಗಲೇ ನಾವು ವರದಿಯನ್ನ ಪ್ರಸಾರ ಮಾಡಿದ್ವಿ. ವರದಿಯ ಬೆನ್ನಲ್ಲೇ ಈಗ ಪಿಡಿಒ ಶಿಲ್ಪಾ ಅವರು ಸ್ವಚ್ಛತೆ ಕಾರ್ಯಕ್ಕೆ ಮುಂದಾಗಿ
ಸ್ವಚ್ಛತೆ ಕಾರ್ಯವನ್ನ ಮಾಡುತ್ತಾ ಇದ್ದಾರೆ. ಈಗ ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಒಂದ ಕಡೆಗೆ ಅಮೋಕ್ ಟಿವಿ ವರದಿ ಪ್ರಸಾರ ಮಾಡಿತು, ಇನ್ನೊಂದು ಕಡೆಗೆ ಶಾಲೆ ಈಗ ಸದ್ಯಕ್ಕೆ ಈಗ ಅಲ್ಲಿ ಫುಲ್ ಕ್ಲೀನಿಂಗ್ ನಡೆಸ್ತಾ ಇದ್ದಾರೆ. ಬರಿ ಗ್ರಾಮ ಬರಿ ಶಾಲೆ ಅಂತ ಅಲ್ಲ, ಅಲ್ಲಿ ಗ್ರಾಮನೇ ಸ್ವಲ್ಪ ಸ್ವಚ್ಛವಾಗಿಲ್ಲ ಅನ್ನೋದು ಕೂಡ ನಾವು ಕೇಳಪಟ್ಟಿದ್ವಿ. ಕ್ಲೀನಿಂಗ್ ನಡೆಸಿದ್ದಾರೆ. ಈಗ ಈ ದೃಶ್ಯಗಳಲ್ಲಿ ನೀವು ನೋಡ್ತಾ ಇದ್ದೀರಾ, ಒಂದ ಕಡೆಗೆ ಅವ್ಯವಸ್ಥೆಯಿಂದ ಕೂಡಿತು, ಅದೇ ಜಾಗದಲ್ಲಿ ಮಕ್ಕಳು ಪಾಠವನ್ನ ಕೇಳ್ತಾ ಇದ್ದರು. ಈಗ ಒಂದ ಕಡೆಗೆ ಇಲ್ಲಿ ಸ್ವಚ್ಛತೆ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಈಗ ಪಿಡಿಒ ಶಿಲ್ಪಾ ಅವರ ನೇತೃತ್ವದಲ್ಲಿ ಈ ಒಂದು ಸ್ವಚ್ಛತೆ ಕಾರ್ಯ ಮಾಡುತ್ತಾ ಇದ್ದಾರೆ. ಹಾಗೆ ಇನ್ನೊಂದು ಕೂಡ ಭರವಸೆಯನ್ನ ಕೂಡ ಕೊಟ್ಟಿದ್ದಾರೆ. ಪಿಡಿಒ ಪಿಡಬ್ಲ್ಯೂಡಿ ಇಲಾಖೆಗೆ ಪತ್ರ ಬರೆಯುವ ಭರವಸೆಯನ್ನ ಕೊಟ್ಟಿದ್ದಾರೆ ಪಿಡಿಒ ಶಿಲ್ಪಾ ಅವರು ಕೂಡ. ಇದೀಗ ತಾನೇ ಯಸಿಗ ಈ ಕುರಿತಾಗಿ ಅಲ್ಲಿರುವ ಗ್ರಾಮಸ್ಥರು ಕೂಡ ಇದರ ಬಗ್ಗೆ ಒಂದಿಷ್ಟು ಮಾತುಗಳನ್ನು ಹೇಳಿದ್ದಾರೆ. ಏನೆಲ್ಲ ಮಾತನಾಡಿದ್ದಾರೆ ಇದರ ಬಗ್ಗೆ ಕೇಳೋಣ ಬನ್ನಿ. ಏನಂತಂದ್ರ ಮೊನ್ನೆ ತಾನೇ ಅಮೋಗಪ್ಪ ಅಂದ್ಬಿಟ್ಟು ಟಿವಿ ನ್ಯೂಸ್ ತರ ಒಂದು ನ್ಯೂಸ್ ಮಾಡ್ಕೊಟ್ಟಿದ್ರು ನಮ್ಮ ಅಣ್ಣೂರ್ ಕೆರೆ ಬಗ್ಗೆಲಿ. ರಸ್ತೆ ಚರಂಡಿ ಒಳ ಚರಂಡಿ ಎಲ್ಲವೇ ಗಲೀಜು ಎಲ್ಲ ಗಬ್ಬಿದ್ದು ಇದಾಯ್ತಿತ್ತು. ಅದರಿಂದ ಮಾಡ್ಕೊಟ್ಟು 3 ದಿನಕ್ಕೆ ಇವಾಗ ಎಲ್ಲ ಸ್ವಚ್ಛತಕ್ಕಾರ ಎಲ್ಲವೇ ಮಾಡಿದ್ದಾರೆ. ಇವತ್ತು ತುಂಬ ಸಂತೋಷ. ಆದಷ್ಟು ಬೇಗ ನಿಮ್ಗೆ ಡ್ರೈನ್ ಎಲ್ಲ ಮಾಡಿಸಿ ಇನ್ನೊಂದು ವಾರ ಹದಿನೈದು ದಿವಸದಲ್ಲಿ ನಿಮಗೆಲ್ಲ ಡ್ರೈನ್ ಕ್ಲೀನ್ ಮಾಡಿಸ್ಕೊಡ್ತೀನಿ ಅಂದ್ಬಿಟ್ಟು ಪಿಡಿಒ ಸರ್ ಎಲ್ಲವೇ ಪಿಡಿಒ ಮೇಡಮು ಶಿಲ್ಪ ಮೇಡಮ್ ಅವರು ಎಲ್ಲವೇ ಮಾಹಿತಿ ಕೊಟ್ಟಿದ್ದಾರೆ. ಅದ್ರ ಪರವಾಗಿ ನಾನು ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ನಮ್ಮ ಗ್ರಾಮದ ಪರವಾಗಿ. ಹಾಗೆ ಅಮೋಘ ಟಿವಿ ನ್ಯೂಸ್ ಅವ್ರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತೀನಿ. ಇದೇ ರೀತಿ ಕೆಲಸ ಕಾರ್ಯಗಳನ್ನ ನೀಟಾಗಿ ಮಾಡ್ಕೊಡ್ಬೇಕು ಅಂತ ನನ್ನ ಭರವಸೆ. ಆದಷ್ಟು ಬೇಗ ನಮ್ಗೆ ಸ್ವಚ್ಛಗೊಳಿಸ್ಕೊಡಿ. ಹಾಗೆ ಮತ್ತೆ ಊರಲ್ಲಿ ಸ್ವಲ್ಪ ಮುಂದೆ ಮತ್ತೆ ಬೀದಿಲಿ ಅಂಕನಾಥೇಶ್ವರ ದೇವಸ್ಥಾನ ಮತ್ತು ಶನೇಶ್ವರ ದೇವಸ್ಥಾನದ ಎದುರುಗಡೆ ರಸ್ತೆ ತಿರ್ಗಾಡೋಕೆ ಆಯ್ತಾ ಇಲ್ಲ, ಸ್ವಲ್ಪ ಗ್ರಾವಲ್ ಎಲ್ಲ ಹಾಕಿಸ್ಕೊಡ್ಬೇಕು ನಮ್ಗೆ ನೀವು. ಅದರಿಂದ ಪಿಡಿ ಹೋಗಿ ಸ್ವಲ್ಪ ಮನವಿ ಮಾಡ್ಕೊತಾವ್ನಿ. ಎಸ್, ಇದ್ರ ಬಗ್ಗೆ ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ದೂರವಾಣಿ ಸಂಪರ್ಕದಲ್ಲಿ ಇದ್ದಾರೆ. ಎಸ್ ಶಿವಕುಮಾರ್, ನಾವು ಮೊನ್ನೆ ಅಷ್ಟೇ ಅಮೋಕ್ ಟಿವಿ ಈ ಒಂದು ಅವ್ಯವಸ್ಥೆ ಕುರಿತು ಅಮೋಕ್ ಟಿವಿ ಸುದ್ದಿಯನ್ನ ಬಿತ್ತರಿಸಿತ್ತು. ಸುದ್ದಿಯ ಬೆನ್ನಲ್ಲೇ ಎಚ್ಚೆತ್ತ ಪಿಡಿಒ ಶಿಲ್ಪ ಅವರು ಕೂಡ ಈಗ ಸ್ವಚ್ಛತೆ ಕಾರ್ಯವನ್ನ ಮಾಡಿಸಿದ್ದಾರೆ. ಈಗಾಗಲೇ ಇದ್ರ ಬಗ್ಗೆ ಮಾಹಿತಿ ಕೊಡೋದಾದ್ರೆ ಹೌದು ಸ್ಮಿತಾ, ಈ ಗುಂಡುಪೇಟೆ ತಾಲೂಕು ಅಂತೂಕೇರಿ ಗ್ರಾಮ ಪಂಚಾಯತ್ ಶಾಲಾ ಮುಂಭಾಗ ಮತ್ತು ಅಂಗನವಾಡಿ ಕಟ್ಟಡಗಳದ್ದು ಏನು ಅವ್ಯವಸ್ಥೆ ಇದೆ ಅದನ್ನ ನಾವು ಅಮ್ಮ ಕಿವಿಯಲ್ಲಿ ಬಿತ್ತರ ಮಾಡಿದ್ವಿ. ಬಿತ್ತರ ಮಾಡಿದ ಕೇವಲ 24 ಗಂಟೆಯಲ್ಲೇ ಪಿಡಿಒ ಶಿಲ್ಪ ಅವರು ನಮ್ಮ ಪತಿಗೆ ಬಂಧಿಸಿದ್ದಾರೆ ಅಂತಾನೆ ಹೇಳಬಹುದಾಗಿದೆ. ಈಗಾಗಲೇ ಅಲ್ಲಿ ಶಾಲೆ ಮುಂಭಾಗ ಏನು ಚರಂಡಿ ಇದೆ ಅಲ್ಲಿಗ ಸ್ವಚ್ಛತಾ ಕಾರ್ಯ ಶುರುವಾಗಿದೆ. ನಿನ್ನೆಯಿಂದನೇ ಸ್ವಚ್ಛತಾ ಕಾರ್ಯ ಮಾಡಿಸ್ತಾ ಇದ್ದಾರೆ. ಅವರು ನಮಗೆ ಕರೆ ಮಾಡಿ ತಿಳಿಸಿದ್ರೆ ಸರ್ ನಾವು ಈಗ ಮುಂದಿನ ದಿನಗಳಲ್ಲಿ ಈಗ ಇದೇನು ಕಾಲುವೆ ಇದೆ ಇದಕ್ಕೆ ಒಂದು ಸ್ಲ್ಯಾಬ್ ವ್ಯವಸ್ಥೆ ಮಾಡಿ ಸಂಪೂರ್ಣವಾಗಿ ಇಲ್ಲಿ ಅಶುಚಿತ್ವ ಇರಬಾರದು ಆ ರೀತಿಯಾಗಿ ನಾವು ಕಾಪಾಡ್ಕೊಳ್ಳೋ ನಿಟ್ಟಿನಲ್ಲಿ ಪಿಡಬ್ಲ್ಯೂಡಿ ಇಲಾಖೆಗೆ ನಾವು ಪತ್ರವನ್ನು ಬರೀತೀವಿ ಅನ್ನೋ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಅಲ್ಲಿಗೆ ಅಲ್ಲಿ ಸ್ವಚ್ಛತೆ ಅಂದ್ರೆ ಶಾಲೆ ಆವರಣ ಎಲ್ಲ ಈಗ ಸ್ವಚ್ಛತೆಯನ್ನ ಮಾಡ್ತಾ ಇದ್ದಾರೆ, ಹಾಗೆ ಕೊಠಡಿಗಳ ಸಮಸ್ಯೆ ಇದೆ ಅಂತ ಕೂಡ ನಾವು ಕೇಳ್ಪಟ್ಟಿದ್ವಿ ಹಿಂದೆ. ಖಂಡಿತ ಸ್ಮಿತ, ಇಲ್ಲಿ ಕೊಠಡಿಗಳ ಸಮಸ್ಯೆ ಏನಿದೆ ಅಂದ್ರೆ ಈಗ ಹಳೆ ಕೊಠಡಿಗಳು ಬಿಲ್ಡಿಂಗ್ ಸ್ವಲ್ಪ ವೀಕ್ ಆಗಿರೋದ್ರಿಂದ ಅಲ್ಲಲ್ಲಿ ಕೊಠಡಿ ಒಳಭಾಗದಲ್ಲಿ ಸೋರ್ತಾ ಇದೆ ಅನ್ನೋ ಒಂದು ಮಾಹಿತಿ. ಇದನ್ನು ಕೂಡ ಅವರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಗಮನಕ್ಕೆ ನಾವು ತರ್ತೀವಿ. ಶಿಕ್ಷಣಾಧಿಕಾರಿಗಳ ಗಮನಕ್ಕೆ ತಂದು ಇದನ್ನು ನಮ್ಮ ಪಂಚಾಯತಿನಿಗೆ ಏನು ಸ್ಥಳೀಯ ಶಾಲೆಗಳಿಗೆ ಏನು ಫಂಡ್ ಇದೆ ಅದ್ರ ಮುಖಾಂತರ ಏನಾದ್ರೂ ನಾವು ಅಲ್ಲಿ ಒಂದು ಕೆಲಸವನ್ನು ಮಾಡೋ ಸಾಧ್ಯತೆ ಇದ್ರೆ ನಾವು ಖಂಡಿತವಾಗಿ ಅದನ್ನು ಮಾಡಿಕೊಡ್ತೀವಿ. ಇನ್ನೇನು ಇನ್ನು ಮುಂದಿನ ದಿನಗಳಲ್ಲಿ ಈ ರೀತಿಯಾದ ಅಶುಚಿತ್ವದ ವಾತಾವರಣ ಆಗ್ಲಿ ಮತ್ತೆ ಏನಾದ್ರು ಸಮಸ್ಯೆಗಳು ನಾವು ಬಾರದಂತ ರೀತಿಯಲ್ಲಿ ನಾವು ನೋಡ್ಕೊಳ್ತೀವಿ ಅನ್ನೋ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ ಅಂತ. ಎಸ್, ಓಕೆ ಶಿವಕುಮಾರ್, ಧನ್ಯವಾದಗಳು ಉತ್ತಮ ಮಾಹಿತಿಗಾಗಿ. ಎಸ್, ಈಗ ಸ್ವಚ್ಛತೆ ಕಾರ್ಯ ಈಗಾಗಲೇ ಮುಗಿಸಿದ್ದಾರೆ, ಇನ್ನೊಂದು ಸ್ವಲ್ಪ ನಡೀತಾ ಇದೆ, ಹಾಗೆ ಕೊಠಡಿಗಳ ಸಮಸ್ಯೆ ಕೂಡ ಅಲ್ಲಿ ಇದೆ, ಇದೆಲ್ಲವೂ ಕೂಡ ಬಗೆಹರಿಸುವ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ ಅಂತ ನಮ್ಮ ಪ್ರತಿನಿಧಿಗಳ ಮಾತಾಗಿತ್ತು.